ಯೋಚನೆ ಮಾಡ್ತಿದ್ಯೋ ಅದ್ವಿಕ್? ಏನು ಯೋಚನೆ ಮಾಡೋಣ, ಮನೆ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ. ಅಪ್ಪ ಹುಷಾರಿಲ್ದಾಗಿಂದ ಆರೋಗ್ಯ ಸರಿ ಇಲ್ಲ. ಅವರು ಪಾಪ ಕಷ್ಟಪಟ್ಟು ದುಡಿಬೇಕಂತ ಟ್ರೈ ಮಾಡ್ತಿದ್ದಾರೆ, ಆದರೆ ಅವ್ರಿಗೆ ಆಗ್ತಿಲ್ಲ. ಈಗ ಮನೆ ಪರಿಸ್ಥಿತಿ ನೋಡಿದರೆ ಹಿಂಗಾಗಿದೆ. ಅಪ್ಪಂಗೆ ಜಾಸ್ತಿ ದುಡಿಯೋಕ್ಕಾಗಲ್ಲ ಅಂತೇಳಿ ಅಮ್ಮಂದರು ಹೂವು ಕಟ್ಟೋದು ಮತ್ತು ಉಪ್ಪಿನಕಾಯಿ ಬಿಸ್ನೆಸ್ಸು ಅದು ಇದು ಮಾಡ್ತಾರೆ. ಇಂಥದ್ರಲ್ಲಿ ಮತ್ತೆ ನಾವು ಸಾಲ ಮಾಡಿಸಿ ಇಂಜಿನಿಯರಿಂಗು ಮೆಡಿಕಲು ಅಂತ ಓದಬೇಕೇನೋ, ಇದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೀನಿ ಕಣೋ. ನಾನು ಅದನ್ನೇ ಯೋಚನೆ ಮಾಡ್ತಿದ್ದೀನಿ ಕಣೋ. ಈಗ ಒಬ್ರನ್ನಾದರೆ ಹೆಂಗೋ ಬಿಡತ್ತ, ಒಂದು 30-40 ಸಾವಿರ 50 ಸಾವಿರ ಒಂದು ಸೆಮಿಸ್ಟ್ರಿಗೆ. ಈಗ ಏನಿಲ್ಲ ಅಂದ್ರೂ 40-50 ಸಾವಿರ ಇಲ್ಲದ ಒಂದು ಸೆಮಿಸ್ಟ್ರಿಗೆ ಯಾವ ಇಂಜಿನಿಯರಿಂಗ್ದು ಸಿಗಲ್ಲ, ಯಾವ ಮೆಡಿಕಲೂ ಸಿಗಲ್ಲ ಕಣೋ. ಮೆಡಿಕಲ್ ಅಂದರೆ ಸಿಗೋದೇ ಇಲ್ಲ ಬಿಡು. ಏನಿಲ್ಲ ಅಂದರೂ ಮೆಡಿಕಲ್ ಮುಗ್ಸೋಕ್ಕೆ ಒಂದು ಗೌರ್ಮೆಂಟ್ ಸೀಟ್ ಸಿಕ್ಕಿದ್ರೂ ಏನಿಲ್ಲ ಅಂದರೂ ಒಂದು 10-20 ಲಕ್ಷ ಬೇಕು. ಇಂಜಿನಿಯರಿಂಗ್ ಮುಗಿಯೋತ್ತಿಗೆ ಏನಿಲ್ಲ ಅಂದರೂ ಒಬ್ಬೊಬ್ರಿಗೆ ಒಂದು 5-6 ಲಕ್ಷ ಅಂತೂ ಬೇಕು ನಾವು ಗೌರ್ಮೆಂಟ್ ಸೀಟ್ ತಗೊಂಡ್ರು ಅಂಥದ್ರಲ್ಲಿ. ಅದಕ್ಕೆ ಈಗ ಮೂರು ಜನ ಓದ್ಸಕ್ಕೆ ಹೋದರೆ ಅಪ್ಪಾಜಿ ಎಲ್ಲಿಂದ ತರ್ತಾರೆ 15-20 ಲಕ್ಷ? ನಾನು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೀನಿ ಕಣೋ. ಸುಮ್ಮನೆ ಇವ್ರಿಗೆಲ್ಲ ತೊಂದರೆ ಕೊಡೋ ಬದಲು ನಾವು ಓದೋದೇ ಬೇಡ, ನಾವು ಏನಾದರೂ ಬಿಸ್ನೆಸ್ ಮಾಡೋಣ ಅನ್ನೋ ಐಡಿಯಾ ಬರ್ತಿದೆ ಕಣೋ. ನಾನು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೀನಿ. ಎಷ್ಟೇ ಓದಿದ್ರೂ ಮುಂದೊಂದು ದಿನ ಯಾರ ಹತ್ರನಾದರೂ ಕೈ ಚಾಚದೇ ಇರೋದು ತಪ್ಪಲ್ಲ. ಅದಕ್ಕೆ ಅದೇನೆ, ನಾವೇ ಬಿಸ್ನೆಸ್ ಮಾಡಿದರೆ ನಮ್ಮ ಬಿಸ್ನೆಸ್ ನಾವೇ ನೋಡ್ಕೋಬೋದಲ್ವಾ? ಎಷ್ಟೇ ಓದಿದರೂ ಮುಂದೊಂದು ದಿನ ಕೆಲಸ ಮಾಡ್ದೇ ಯಾರಿಗೂ ಯಾವ ಪ್ರತಿಫಲನೂ ಸಿಗಲ್ಲ. ಅದಕ್ಕೆ ಓದೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಓದಬೇಕು. ಓದೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಸುಮ್ಮನೆ ದುಡ್ಡು ಕೊಟ್ಬಿಟ್ಟು ಓದ್ರೂ ಏನೂ ಪ್ರಯೋಜನ ಇಲ್ಲ. ಸುಮ್ಮನೆ ಸಾಲ ಸೂಲ ಮಾಡಿ ದುಡ್ಡು ಎಲ್ಲ ಇಸ್ಕೊಂಡು ಬಡ್ಡಿ ಕಟ್ಕೊಂಡು ನಾವು ಓದಲಿಲ್ಲ ಅಂತ ವಾಪಸ್ ಬಂದರೆ ಆವಾಗ ನಮಗೇನೆ ಅಲ್ವೇನೋ ಬೆಲೆ ಕಡಿಮೆ ಆಗೋದು. ಹೌದು ಕಣೋ, ಅದಕ್ಕೆ ಸಾಲ ಸೂಲ ಮಾಡಿಕೊಂಡು ಮುಂದಕ್ಕೆ ಹೋಗೋದೇ ಬೇಡ ಅಂತ ನಾನು ಅಂದ್ಕೊಂಡಿದ್ದೀನಿ. ನನಗಂತೂ ಮುಂದಕ್ಕೆ ಹೋದ ಇಂಟ್ರೆಸ್ಟ್ ಇಲ್ಲ. ನಾನು ಅಮ್ಮ ಹೇಗಿದ್ರು ಉಪ್ಪಿನಕಾಯಿ ಬಿಸ್ನೆಸ್ ಮಾಡ್ತಾಳೆ ಅದನ್ನೇ ಎಕ್ಸ್ಟೆಂಡ್ ಮಾಡಿ ನೋಡ್ಕೊಳ್ಳೋಣ ಅಂತ ಐಡಿಯಾ ಮಾಡಿದ್ದೀನಿ. ಹಿಂಗೆ ಓದೋಕ್ಕೆ ಇಷ್ಟ ಇದ್ದರೆ ನೀನು ಓದು, ದಿಯಾ ಓದೋಕ್ಕೆ ಇಷ್ಟ ಇದ್ದರೆ ಅವಳು ಓದಲಿ. ನನಗೆ ಮಾತ್ರ ಓದೋಕ್ಕೆ ಇಷ್ಟ ಇಲ್ಲ. ನಾನು ಇದನ್ನೇ ಅಪ್ಪ ಅಮ್ಮನ ಹತ್ರ ಮಾತಾಡಬೇಕಂತ ಇದ್ದೀನಿ ಕಣೋ. ನನಗೂ ಏನು ಅಷ್ಟೊಂದು ಓದೋಕ್ಕೆ ಇಂಟ್ರೆಸ್ಟ್ ಇಲ್ಲ ಕಣೋ. ಎಷ್ಟೇ ಓದಿದರೂ ಮುಂದೊಂದು ದಿನ ನಾವು ಕೆಲಸ ಮಾಡದೆ ಏನು ಪ್ರತಿಫಲ ಸಿಗಲ್ಲ. ಅದಕ್ಕೆ ನಾನು ಅವಾಗಿಂದ ಯೋಚನೆ ಮಾಡ್ತಿದ್ದೀನಿ. ಅಮ್ಮ ಮಾಡೋ ಉಪ್ಪಿನಕಾಯಿ ಬಿಸ್ನೆಸ್ಸು ಹೇಗಿದ್ರು ಅದಕ್ಕೆ ಒಂದು ವ್ಯಾಲ್ಯೂ ಅಂತ ಬರ್ತಾ ಇದೆ. ಏನಿದ್ರೂ ಮುಂದೆ ಎಕ್ಸ್ಟೆಂಡ್ ಮಾಡಲೇಬೇಕು. ಇದನ್ನೇ ಎಕ್ಸ್ಟೆಂಡ್ ಮಾಡಿ ನೋಡ್ಕೊಳ್ಳೋಣ ಅಂತ ನಾನು ಯೋಚನೆ ಮಾಡ್ತಿದ್ದೆ. ನಿನ್ನ ಯೋಚನೆನೂ ಇದೇ ಥರ ಇದೆಯಲ್ಲ? ಹ್ಞೂ ಕಣೋ, ನನಗೆ ಸಾಲ ಸೂಲ ಮಾಡಿಸಿ ಓದ್ಸೋದು ಇಷ್ಟ ಆಗಲ್ಲ, ಯಾಕಂದರೆ ನನಗೂ ಇಂಟ್ರೆಸ್ಟ್ ಇಲ್ಲ ಓದೋಕ್ಕೆ. ಏನಾದರೂ ಒಂದು ದುಡಿಮೆ ಮಾಡಬೇಕು, ಬಿಸ್ನೆಸ್ ಮಾಡಬೇಕನ್ನೋದೇ ಇಂಟ್ರೆಸ್ಟ್ ಇರೋದು. ಅಮ್ಮ ಹೇಗಿದ್ರು ಉಪ್ಪಿನಕಾಯಿ ಬಿಸ್ನೆಸ್ ಮಾಡ್ತಾರಲ್ಲ, ಹೇಗಿದ್ರು ಅದಕ್ಕೆ ಆ ಆಪರ್ಚುನಿಟಿ ಸಿಗ್ತಾ ಇದೆ. ಎಲ್ಲರೂ ಕೇಳ್ತಾ ಇದ್ದಾರೆ ನಮಗಿನ್ನೊಂದು ಸ್ವಲ್ಪ ಮಾಡಿಕೊಡಿ ಮಾಡಿಕೊಡಿ ಅಂತ. ಈಗ ಅಮ್ಮನೊಬ್ಬಳ ಕೈಲೇ ಅದನ್ನು ಎಕ್ಸ್ಟೆಂಡ್ ಮಾಡೋಕ್ಕಾಗಲ್ಲ, ಅದನ್ನೇ ಮುಂದುವರಿಸ್ಕೊಂಡು ಹೋದರೆ ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೋತಿದ್ದೀನಿ. ನಿಂದು ಇದೇ ಅಭಿಪ್ರಾಯನಾ? ಹ್ಞೂ, ನಂದು ಇದೇ ಅಭಿಪ್ರಾಯ ಕಣೋ. ಸರಿ, ನಾವು ಅದನ್ನೇ ಹೇಳೋಣ, ನಮಗೋಸ್ಕರ ಕಷ್ಟ ಬೀಳೋದು ಬೇಡ, ನಾವೇ ನಿಮಗೆ ಸಹಾಯ ಮಾಡ್ತೀವಿ ಅಂತ ಅಪ್ಪ ಅಮ್ಮನ ಹತ್ರ ಮಾತಾಡೋಣ. ಇದಕ್ಕೆ ಒಪ್ತಾರ ಅಪ್ಪ ಅಮ್ಮ ಅಂತ? ಓದಲ್ಲ ಅಂದರೆ ಬಲವಂತ ಮಾಡಿ ಕಳಿಸಿದರೆ ಸುಮ್ಮನೆ ದುಡ್ಡು ವೇಸ್ಟ್ ಅಲ್ವಾ? ಅದನ್ನ ಅವ್ರಿಗೆ ಮನವರಿಕೆ ಆಗಂಗೆ ಹೇಳೋಣ, ಆವಾಗ ಗೊತ್ತಾಗುತ್ತೆ ಅವರಿಗೆ. ಏನು ಯೋಚನೆ ಮಾಡ್ತಿದ್ದೀರಾ ಮಕ್ಕಳ ಇಲ್ಲಿ ಕೂತ್ಕೊಂಡು? ನಿಮ್ಮಮ್ಮ ಯಾಕೋ ನೀವು ಇಷ್ಟೊತ್ತಾದರೂ ಮನೆಗೆ ಬರಲಿಲ್ಲ, ಬರ್ರಿ, ಇವರಿಬ್ಬರು ಎಲ್ಲೋಗ್ಯಾರೋ ಏನೋ, ಅಜ್ಜಿ ಬೇರೆ ಹಿಂಗಾಗೈತೆ, ಅಜ್ಜಿ ನೆನೆಸ್ಕೊಂಡು ಬಾಧೆ ಬೀಳ್ತಿದ್ದಾರೇನೋ ಇವರಿಬ್ಬರು ಅಂತೇಳಿ ನಿಮ್ಮಮ್ಮ ನನ್ನನ್ನು ಹುಡುಕೊಂಡು ಹೋಗೋಣ ಬಾ ಅಂತ ಇಲ್ಲಿಗನ ಕರ್ಕೊಂಬಂದ್ಲು. ಯಾಕ್ರೋ ಹೇಳ್ದೆ ಕೇಳ್ದೆ ಹಿಂಗೆ ಇಷ್ಟೊತ್ತಿಂದಂಕ ಇಲ್ಲಿ ಕೂತ್ಕೊಂಡಿದ್ರೆ ಕತ್ಲಾಗ್ತಾಯ್ತೆ, ಮನೆಗೆ ಬರಬೇಕಂತ ಗೊತ್ತಾಗಲ್ವಾ? ಅದು ಏನೋ ನಿಜನೇ ಅಪ್ಪ, ಅದು ಒಂದು ಕಾರಣನೇ. ಅಜ್ಜಿ ಬೇರೆ ಹಿಂಗಾದ್ರಲ್ವಾ ನಮ್ಗೆ ಯಾಕೋ ಮನೆ ಬಗ್ಗೆ ತುಂಬ ಚಿಂತೆ ಆಗ್ತಿದೆ. ಅಜ್ಜಿ ತಗಾದರೂ ಮಾತಾಡೋಕ್ಕಂತ ಮನೆಗೆ ಬರ್ತಿದ್ವಿ, ಈಗ ಎಲ್ಲಿ ನೋಡಿದರೂ ಅಜ್ಜಿನೇ ಕಾಣ್ತಾಳೆ. ಹೌದಪ್ಪ, ಅಜ್ಜಿ ಯಾವಾಗೂ ನಮ್ಮನ್ನು ಹೊರಗಡೆ ಕೂತ್ಕೊಂಡು ಕರಿತಿದ್ದಿದ್ದು ಮಾತಾಡಿಸ್ತಿದ್ದಿದ್ದು ಯಾವಾಗೂ ಅಜ್ಜಿನೇ ನೆನಪಾಗ್ತಾರೆ. ಮಾಡೋಕ್ಕಾಗುತ್ತೆ ಮಕ್ಕಳ, ಹುಟ್ಟಿದ ಮೇಲೆ ಸಾವು ಖಚಿತ. ಅದು ಯಾವಾಗ ಬರುತ್ತೋ ಅವಾಗ ಅದನ್ನು ನಾವು ಸ್ವೀಕರಿಸ್ಬೇಕಷ್ಟೇ. ಹೆಂಗೆ ಬಂದ್ರಂಗೆ ಸಾಗಿಸ್ಕೊಂಡು ಹೋಗ್ಬೇಕು, ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತೀರಾ? ನಡೀರಿ ಮನೆಗೆ ಹೋಗೋಣ. ಅಮ್ಮ ಅಪ್ಪ, ನಾವು ನಿಮ್ಮ ಹತ್ರ ಮಾತಾಡಬೇಕಂತ ಇದ್ವಿ, ನೀವೇ ನಮ್ಮ ಹತ್ರ ಬಂದಿದ್ರ. ಇಲ್ಲಿ ಈ ಸಿಚುಯೇಷನ್ನು ನಿಮ್ಗೆ ಹೇಳಬೇಕಾಗಿರೋದನ್ನ ಹೇಳೋಕ್ಕೆ ತುಂಬ ಅನುಕೂಲವಾಗಿದೆ. ಹೌದಪ್ಪ, ನಾವು ನಿಮ್ಮ ಹತ್ರ ಮಾತಾಡಬೇಕಂತ ಇದ್ವಿ, ಅದನ್ನು ಹೇಗೆ ಹೇಳಬೇಕಂತ ಯೋಚನೆ ಮಾಡ್ತಿದ್ವಿ. ನೀವೇ ಬಂದ್ರಲ್ಲ, ಈಗ ನಮ್ಮ ಮನಸ್ಸಲ್ಲಿರೋದನ್ನ ಹೇಳ್ಬಿಡ್ತೀವಿ.
ಏನು ಮಾತಾಡ್ತಿದ್ದೀರೋ, ಏನು ಹೇಳ್ತಿರೋ ಏನು, ನನಗೆ ಯಾಕೋ ಭಯ ಆಗ್ತಿದೆ ಕಣ್ರು. ಅಮ್ಮ ನೀನು ಭಯ ಬೀಳ ಅಂಥದ್ದು ಏನು ಹೇಳಲ್ಲ, ಹೆದರ್ಕೋಬೇಡ. ನೀವು ಇದಕ್ಕಿದ್ದಂಗೆ ಹಿಂಗೆ ಹೇಳಿದರೆ ನಿಮ್ಮಮ್ಮ ಹೆದರ್ಕೊಳ್ಳಲ್ವಾ? ಏನದು ಹೇಳ್ರಿ. ಪಾ ನಾವಿನ್ನು ಮುಂದಕ್ಕೆ ಓದಲ್ಲಪ್ಪ, ನಮ್ಗೆ ಓದಕ್ಕೆ ಇಂಟ್ರೆಸ್ಟ್ ಇಲ್ಲಪ್ಪ. ಏನು ಹೇಳ್ತಿದ್ದೀರಾ ಮಕ್ಕಳ ಕಣ್ರು, ಯಾಕ್ರೋ ಓದಲ್ಲ? ಪಿ ಯು ಸಿಲಿ 85% ತಗೊಂಡಿದ್ದೀರಾ, ಹಾಂ, ಅದು ಸೈನ್ಸಲ್ಲಿ. ಈಗ ಮುಂದಕ್ಕೆ ಹೋಗಲ್ಲ ಅಂದರೆ ಏನು ಕಾರಣ? ಚೆನ್ನಾಗಿ ಓದ್ತಿರಲ್ಲ, ಓದಿ. ಯಾಕೆ ಮಕ್ಕಳ, ಏನಾಯ್ತು ಮಕ್ಕಳ ನಿಮಗೆ? ಪಾ ನಮಗೇನೂ ಆಗಿಲ್ಲ, ನಮಗೆ ಮುಂದಕ್ಕೆ ಓದಕ್ಕೆ ಇಂಟ್ರೆಸ್ಟ್ ಇಲ್ಲ, ಅದಕ್ಕೆ ಹೇಳ್ತಾ ಇದ್ದೀವಿ. ಅಲ್ಲ ಕಣ್ರು, ಮುಂದಕ್ಕೆ ಓದಲ್ಲ ಅಂದರೆ ಏನು ಮಾಡ್ತೀರಾ? ಬಿಸ್ನೆಸ್ ಮಾಡ್ಬೇಕಂತ ಇದ್ದೀವಿ ಅಮ್ಮ. ಏನು ಬಿಸ್ನೆಸ್ ಮಾಡ್ತೀರಾ? ಓದೋದು ಬಿಟ್ಟು ಬಿಸ್ನೆಸ್ ಮಾಡ್ತೀರಾ? ಫಸ್ಟು ಓದಿ ಮುಗಿಸ್ರಿ, ಆಮೇಲೆ ನೀವು ದುಡಿಯೋಕೆ ಹೋಗೋದು ಇದ್ದಿದ್ದೆ. ಇಲ್ಲ ಅಪ್ಪ, ಸುಮ್ಮನೆ ಸಾಲ ಸೂಲ ಮಾಡಿ ಓದೋಕ್ಕೆ ನಮ್ಗೆ ಇಂಟ್ರೆಸ್ಟ್ ಇಲ್ಲ, ನಾವು ಬಿಸ್ನೆಸ್ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಏನು ಮಾತಾಡ್ತಿದ್ದೀರೋ? ಓದ್ಸೋಕ್ಕೆ ನಾನು ರೆಡಿ ಇರಬೇಕಾದ್ರೆ ಓದೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ತಿದ್ರಲ್ಲ, ನೀವಿನ್ನ ಎಂಥ ಮಕ್ಕಳು? ಅಪ್ಪ ಹೇಳ್ತಿರೋದು ನಿಜ ಕಣ್ರು, ಓದ್ಸೋಕ್ಕೆ ನಾವು ರೆಡಿ ಇದ್ದೀವಿ. ನಿಮ್ಗೆ ಓದೋಕ್ಕೆ ಏನು ಕಷ್ಟ, ಚೆನ್ನಾಗೇ ಓದ್ತಿರೋ ತಾನೆ, ಎಲ್ಲದರಲ್ಲೂ ಚೆನ್ನಾಗೇ ಪರ್ಸೆಂಟೇಜ್ ತೆಗ್ದಿರ, ಈಗ ಯಾಕೆ ನಿಮಗೆ ಕಷ್ಟ ಆಗುತ್ತೆ? ಅಪ್ಪ ಅಮ್ಮ ನೀವೆಷ್ಟೇ ಕೇಳಿದರೂ ನಮಗೆ ಮುಂದಕ್ಕೆ ಓದೋಕ್ಕೆ ಇಷ್ಟ ಇಲ್ಲ ಅಂದರೆ ಇಲ್ಲ. ನಾವು ಖಡಾಖಂಡಿತವಾಗಿ ಹೇಳ್ತೀವಿ, ನಮಗೆ ಮುಂದಕ್ಕೆ ಹೋಗೋಕ್ಕೆ ಇಷ್ಟ ಇಲ್ಲ. ನಮಗೆ ಏನಾದರೂ ಬಿಸ್ನೆಸ್ ಮಾಡ್ಬೇಕು ಅನ್ನೋದ್ರ ಮೇಲೆ ಇಂಟ್ರೆಸ್ಟ್ ಜಾಸ್ತಿ. ನೀವು ಸಾಲ ಸೂಲ ಮಾಡಿ ನಮ್ಮನ್ನು ಓದೋಕೆ ಕಳಿಸಿದ್ರು ನಾವು ಮದುವೆದಾಗ ಬಿಟ್ಟು ಬರೋವ್ರೆ, ನಾವು ಏನಾದರೂ ದುಡಿಯೋಕ್ಕೆ ಹೋಗೋವ್ರೆ. ನೀವು ಇದನ್ನು ಅರ್ಥ ಮಾಡಿಕೊಂಡು ನಮ್ಮ ಅಭಿಪ್ರಾಯಕ್ಕೆ ಬೆಲೆ ಕೊಟ್ಟರೆ ಚೆನ್ನಾಗೆ, ಇಲ್ಲಾಂದರೆ ನೀವು ಬಲವಂತವಾಗಿ ಸೇರಿಸಿದ್ರೆ ನಾವು ಮದುವೆದೆಲ್ಲ ಬಿಟ್ಟು ಓಡಿ ಬರ್ತೀವಿ ನೋಡಿ. ಏನು ಮಾಡ್ತೀರಾ, ಏನು ಬಿಸ್ನೆಸ್ ಮಾಡೋ ವಯಸ್ಸೇನ್ರ ನಿಮ್ದು? ಇವಾಗ ಇನ್ನು ಪಿ ಯು ಸಿ ಮುಗಿದಿದೆ, ಡಿಗ್ರಿ ಆದರೂ ಮಾಡ್ಕೊಳ್ರು, ಆಮೇಲೆ ಮಾಡುವೇನ್ರಿ, ಇದ್ದಿದ್ದೆ ದುಡಿಯೋದು ಆಮೇಲೆ. ಅದುಕೊಂಡ್ರು ನೀವೇನು ಇವಾಗೆ ದುಡಿಬೇಕನ್ನೋದೇನು? ನಾನು ಇದ್ದೀನಲ್ಲ ಅಪ್ಪನಾಗಿ, ನಾನು ನಿಮ್ಮನ್ನೆಲ್ಲರನ್ನೂ ಯಾಕೆ ಓದ್ಸೋಕ್ಕಾಗಲ್ಲ? ಮೂರು ಜನ ಒಂದೇ ಸರಿ ಪಿ ಯು ಸಿಗೆ ಹೆಂಗೆ ಕಳಿಸೋದು ಅಂತ ಯೋಚನೆ ಮಾಡ್ತೀರಾ? ನಾನಿರ್ಬೇಕಾದ್ರೆ ನೀವು ಯಾಕೆ ಯೋಚನೆ ಮಾಡ್ತೀರಾ? ನಿಮ್ಮಪ್ಪ ಇನ್ನೂ ದಿಮ್ಮನಾಗಿದ್ದಾನೆ. ಚೆನ್ನಾಗಿರ್ಬೇಕಂತಾನೆ ನಾವು ಇಂಥ ಡಿಸಿಷನ್ ತಗೊಂಡಿರೋದು. ನಮಗೆ ಮುಂದಕ್ಕೆ ಓದೋಕ್ಕೆ ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲಪ್ಪ. ಹೌದಪ್ಪ, ನೀವು ನಮ್ಮನ್ನು ಅರ್ಥ ಮಾಡ್ಕೊಳ್ಳಿ, ನಮಗೆ ಮುಂದಕ್ಕೆ ಓದೋಕ್ಕೆ ಇಷ್ಟ ಇಲ್ಲ. ನಾವು ಅಮ್ಮ ಮಾಡೋ ಉಪ್ಪಿನಕಾಯಿ ಬಿಸ್ನೆಸ್ನೇ ಎಕ್ಸ್ಟೆಂಡ್ ಮಾಡಿ ಅಮ್ಮಂಗೆ ಸಹಾಯ ಮಾಡ್ಬೇಕಂತಿದ್ದೀವಿ. ನಾನೇನೋ ನನ್ನ ಚಿಕ್ಕದಾಗೆ ಮಾಡ್ಕೊಂತ ಇದ್ದೀನಿ, ಮನೆಗೆ ಸುಮ್ಮನೆ ಕೂತ್ಕೊಂಡು ಏನು ಮಾಡೋಣ ಅಂತ. ಆ ಬಿಸ್ನೆಸ್ನೇ ಇನ್ನೂ ದೊಡ್ಡದಾಗಿ ಮಾಡ್ತೀವಿ ಅಂತೀರಾ? ಅಮ್ಮ ಅದೇ ಬಿಸ್ನೆಸ್ನೇ ನಾವು ದೊಡ್ಡದಾಗಿ ಮಾಡ್ತೀವಿ. ನೀನು ಇನ್ನೊಂದು ಸ್ವಲ್ಪ ಇನ್ನೂ ಒಬ್ಬರನ್ನೋ ಇಬ್ಬರನ್ನೋ ಈ ಕೆಲ್ಸಕ್ಕೆ ಇಟ್ಕೊಂಡು ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಮಾಡಿ ಜಾಸ್ತಿ ಆರ್ಡರ್ ಕೊಡೋ ಥರ ಅದೆಲ್ಲ ಮಾಡಬೇಕಂತ ನಾವಿನ್ನೂ ಇದ್ದೀವಿ. ನೀನು ಸುಮ್ಮನೆ ನಮ್ಮನ್ನು ಓದಿ ಓದಿ ಅಂತ ಇಷ್ಟ ಇಲ್ಲದನ್ನ ನೀನು ಒತ್ತಾಯ ಮಾಡಬೇಡ. ಇದ್ರೀ ಹೆಂಗೆ ಮಾತಾಡ್ತಾರೆ, ನಮ್ಮ ಮಾತಿಗೆ ಬೆಲೆನೇ ಇಲ್ಲ ಹಂಗೆ ಮಾತಾಡ್ತಿದ್ದಾರೆ ಇವರಿಬ್ರು. ನೀವು ನಮ್ಮನ್ನು ಅರ್ಥ ಮಾಡ್ಕೊಳ್ಳಿ, ನಮ್ಮ ಮಾತಿಗೂ ಬೆಲೆ ಕೊಡಿ. ಯಾಕೆ ನೀವು ನಮ್ಮ ಮಾತಿಗೆ ಬೆಲೆ ಕೊಡ್ದಂಗೆ ಹಿಂಗೆ ಮಾಡ್ತಿದ್ರಾ? ನಮ್ಗೆ ಓದೋಕ್ಕೆ ಇಷ್ಟ ಇಲ್ಲ ಅಂದರೂ ಬಲವಂತವಾಗಿ ಯಾಕೆ ಕಳ್ಸೋಕ್ಕೆ ಇದನ್ನು ಮಾಡ್ತಿದ್ರಾ? ನಾವು ನಿಮ್ಮ ಬಿಸ್ನೆಸ್ನ ಎಕ್ಸ್ಟೆಂಡ್ ಮಾಡ್ಬೇಕಂತ ಇದ್ದೀವಿ, ಇದನ್ನೇ ನಮ್ಮಿಬ್ರು ಗುರಿ ಆಗಿರೋದು. ನೀವು ಇದಕ್ಕೆ ಸಪೋರ್ಟ್ ಮಾಡೋಂಗಿದ್ರೆ ಮಾಡಿ, ಇಲ್ಲಾಂದರೆ ನಾವಿನ್ನೂ ಏನಾದರೂ ಬೇರೆ ಬಿಸ್ನೆಸ್ ಮಾಡ್ಕೋತೀವಿ. ಕಣ್ರು ಬಿಸ್ನೆಸ್ ಮಾಡೋದಂದ್ರೆ ಸುಮ್ಮನೆನಾ? ಕೈಯಲ್ಲಿ ಒಂದು ಪೈಸೆ ಬಂಡವಾಳ ಇಲ್ದಂಗೆ ಬಿಸ್ನೆಸ್ ಮಾಡೋಕ್ಕಾಗುತ್ತೇನ್ರು? ಬಂಡವಾಳ ನಮಗೆ ಅಮ್ಮ ಮಾಡೋ ಉಪ್ಪಿನಕಾಯಿನೇ ನಮಗೆ ಬಂಡವಾಳ. ಅದನ್ನೇ ಅಲ್ಪ ಸ್ವಲ್ಪದ್ರಲ್ಲಿ ಎಕ್ಸ್ಟೆಂಡ್ ಮಾಡ್ತಾ ಹೋಗೋದು. ನಾವಿನ್ನು ಒಂದೇ ಸರಿ ಫ್ಯಾಕ್ಟ್ರಿ ಕಟ್ಟಲ್ಲ, ಸ್ವಲ್ಪ ಸ್ವಲ್ಪನೇ ಆರ್ಡರ್ ನೋಡಿಕೊಂಡು ಎಕ್ಸ್ಟೆಂಡ್ ಮಾಡ್ಕೊತ ಹೋಗಿ ಹಂಗೇನೆ ಚಿಕ್ಕದಿರೋದನ್ನ ದೊಡ್ಡದು ಮಾಡಬೇಕನ್ನೋ ನಮ್ಮ ಆಸೆ. ಆಸೆಗೆ ಬೆಲೆ ಕೊಟ್ಟು ನಮಗೆ ಸಪೋರ್ಟ್ ಮಾಡೋದಾದರೆ ಮಾಡಿ, ಇಲ್ಲಾಂದರೆ ಇಲ್ಲ ನೀವು ಓದಲೇಬೇಕು ಅಂದರೆ ನಮಗಿಷ್ಟ ಇಲ್ಲ, ನಾವು ಮದ್ಯದೆಲ್ಲ ಬಿಟ್ಟು ಬರ್ತೀವಿ, ಇದೇ ನಮ್ಮ ಡಿಸಿಷನ್. ಯಾರೋ ಹೇಳೋದು ಹೇಳಿದ್ದೀವಿ, ಆಮೇಲೆ ಏನಾದರೂ ಯೋಚನೆ ಮಾಡ್ಕೊಳ್ಳಿ. ನಡೆಯೋ ನಮ್ಮ ಮನಸ್ಸಲ್ಲಿರೋ ಮಾತನ್ನ ಹೇಳಿದ್ದೀವಿ, ಏನು ಯೋಚನೆ ಮಾಡ್ತೀರಾ ಮಾಡಿ. ನೋಡಿದ್ರೆ ಹೇಗೆ ಮಾತಾಡ್ಕೊಂಡು ಹೋಗ್ತಾರೆ, ನಮ್ಮ ಮಾತಿಗೆ ಬೆಲೆನೇ ಇಲ್ಲ, ಅವ್ರ ಮಾತಿಗೆ ಬೆಲೆ ಕೊಡಿ ಅಂತ ಮಾತಾಡ್ಕೊಂಡು ಹೋಗ್ತಿದಾರಲ್ಲ, ನೋಡಿದ್ರೇನ್ರಿ ಹೆಂಗೆ ಮಾತಾಡ್ತಾರೆ ಇಬ್ರು? ಕೇಳಿಸ್ಕೊಂಡೆ ಕಣೆ, ಅವ್ರ ಮಾತಿನ ಅರ್ಥ ಇಷ್ಟೇ, ಅವ್ರ ಮುಂದಕ್ಕೆ ಸಾಲ ಸೂಲ ಮಾಡಿ ಓದಿ ಯಾವತ್ತಿದ್ರೂ ಒಂದು ಕೆಲಸ ಹುಡ್ಕೋಬೇಕು, ಅದೇ ಕೆಲಸ ಬೇರೆಯವ್ರ ಹತ್ರ ಕೈ ಚಾಚೋ ಬದಲು ನಾವೇ ಓನಾಗಿ ಬಿಸ್ನೆಸ್ ಮಾಡಬೇಕು, ನೀನು ಮಾಡೋ ಬಿಸ್ನೆಸ್ನೇ ಎಕ್ಸ್ಟೆಂಡ್ ಮಾಡಿ ಚಿಕ್ಕದ್ರಿಂದ ದೊಡ್ಡದು ತೊಗೊಂಡು ಹೋಗ್ಬೇಕು ಅನ್ನೋ ಅವ್ರ ಆಸೆ. ಸರಿ, ಅವ್ರು ಮಾತಾಡೋದು ಸರಿ ಅಂತಲೇ ನನಗೂ ಅನ್ನಿಸ್ತಿದೆ. ನೋಡೋಣ ನಡಿ, ಈಗ ನೀಟು CET JEE ಎಕ್ಸಾಮ್ ಎಲ್ಲ ಬರ್ದಾರಲ್ಲ, ಅದ್ರ ರಿಸಲ್ಟ್ ಬರಲಿ, ನೋಡೋಣ. ಮಕ್ಕಳು ಓದಬೇಕು ಅನ್ನೋದೇ ನನ್ನ ಆಸೆ ಕಣ್ರಿ, ಅದಕ್ಕೋಸ್ಕರ ಎಷ್ಟು ಕಷ್ಟನಾದರೂ ಬೀಳಕ್ಕೆ ನಾನು ರೆಡಿ ಆಗಿದ್ದೀನಿ. ಇದೇ ತಾಯಿ ಪ್ರೀತಿ ಅನ್ನೋದು, ನನಗೂ ನಿನಗೂ ಕಷ್ಟ ಕೊಡಬಾರ್ದು ಅಂತ ಅವ್ರು ಯೋಚನೆ ಮಾಡ್ತಾರೆ, ಅವ್ರಿಗೆ ಕಷ್ಟ ಕೊಡಬಾರ್ದು ಅಂತ ನಾವು ಯೋಚನೆ ಮಾಡ್ತೀವಿ. ಇದನ್ನೇ ಅಲ್ವೇ ಪ್ರೀತಿ, ತಂದೆ ತಾಯಿ ಪ್ರೀತಿ, ಮಕ್ಕಳ ಪ್ರೀತಿ ಅನ್ನೋದು. ನೋಡೋಣ ಬಾ ಮುಂದೆ ಇನ್ನೂ ಏನಾಗುತ್ತೆ ಅಂತ. ಮನಸ್ಸಿನ ಮಾತು ಅವ್ರು ಹೇಳಿದ್ದಾರೆ, ನಮ್ಮ ಮನಸ್ಸಿನ ಮಾತು ನಾವು ಹೇಳಿದ್ದೀವಿ, ಮುಂದೆ ಏನಾದರೂ ಒಂದು ನಿರ್ಧಾರ ತಗೊಳ್ಳೋಣ ನಡಿ.